ಭಾರತ ರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಕೋಟಿ ಕೋಟಿ ನಮನ. ಇವರ ಜೀವನವನ್ನು ಆಧರಿಸಿ ಈ ಧಾರಾವಾಹಿಯನ್ನು ನಿರ್ಮಿಸಲಾಗಿದೆ. ರಾಷ್ಟಕ್ಕೆ ರಾಷ್ಟ್ರದ ಜನರಿಗೆ ಅಂಬೇಡ್ಕರ್ ಕೊಡುಗೆ ಅಪಾರ. ಹಲವಾರು ಅಧಿಕೃತ ಪುಸ್ತಕಗಳನ್ನು ಆಧರಿಸಿ ಈ ಕಥೆಯನ್ನು ತಮ್ಮ ಮುಂದೆ ಇಡಲಾಗಿದೆ. ಈ ಧಾರಾವಾಹಿಯನ್ನು ವಾಹಿನಿಯು ನಿಷ್ಠೆಯಿಂದ ನಿರ್ಮಿಸಿದ್ದು ಬಾಬಾ ಸಾಹೇಬರ ಜೀವನ ಮತ್ತು ಸವಿಸಿದ ಹಾದಿ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನೀಡುತ್ತದೆ ಎಂಬುದನ್ನು ವಾಹಿನಿಯು ಬಲವಾಗಿ ನಂಬಿದೆ. ಜಾಸ್ತಿ ಮಾತಾಡಬೇಡ, ಅರ್ಥ ಆಯ್ತಾ? ನಾನ್ ಈ ಕೆಲ್ಸನ ಯಾವತ್ತೋ ಮಾಡ್ಬೇಕಾಗಿತ್ತು. ಅದು ಜೀಜಾಬಾಯಿಂದನೇ ಶುರು ಮಾಡ್ಬೇಕಾಗಿತ್ತು. ಹಾಗ್ ಮಾಡಿದ್ರೆ ಇವತ್ತು ಈ ಸನ್ನಿವೇಶ ಬರ್ತಿರ್ಲಿಲ್ಲ. ಏನ್ ಅಂದ್ಕೊಂಡಿದ್ಯ ನೀನ್? ಹೀಗೆಲ್ಲ ಮಾತಾಡಿದ ತಕ್ಷಣ ನನ್ ಮೂಲೆಯಲ್ಲಿ ಅಳತ ಕೂತ್ಕೊಳ್ತೀನಿ ಅನ್ಕೊಂಡಿದ್ಯಾ? ಮರ್ತ್ಬಿಟ್ಟಿಯ? ನಾನು ಭೀಮರಾವ್ ಅತ್ತೆ. ನಾನ್ ಯಾವತ್ತು ಕುಗ್ ಹೋಗೋದಿಲ್ಲ. ನನಗ್ ಒಳ್ಳೆ ಗಂಡನೂ ಸಿಗ್ಲಿಲ್ಲ, ಒಳ್ಳೆ ಕುಟುಂಬನೂ ಸಿಗ್ಲಿಲ್ಲ. ಅದಕ್ಕೆ ನಾನ್ ಇವತ್ತು ಈ ಮನೇಲಿರೋದು. ನೀವಿಬ್ರು ತುಂಬಾ ಅದೃಷ್ಟವಂತರು. ನಿಮ್ಮಿಬ್ರಿಗೆ ಒಳ್ಳೆ ಗಂಡ ಮತ್ತೆ ಕುಟುಂಬ ಸಿಕ್ಕಿದೆ. ಇಲ್ಲ ಅಂದಿದ್ರೆ ನೀವು ನಿಮ್ ತವ್ರ ಮನೇಲೇ ಇರ್ಬೇಕಾಗಿತ್ತು. ನೀವಿಬ್ರು ಈ ಮನೆನ ಹೇಗ್ ನಡೆಸ್ತೀರೋ ನಡ್ಸ್ಕೊಳ್ಳಿ. ಆದ್ರೆ ರಮಾ ಮತ್ತೆ ಭೀಮನ್ ಜೀವನದಲ್ಲಿ ಏನಾದ್ರೂ ನೀವು ಕಷ್ಟ ಕೊಡಕ್ ನೋಡಿದ್ರೆ ನಾನ್ ನಿಮ್ಮನ್ನ ಸುಮ್ನೆ ಬಿಡೋದಿಲ್ಲ. ಒಂದು ಸಲ ಬೆಂಕಿ ಹಾಕಿರೋದಕ್ಕೆ ನಿಮ್ಮನ್ನ ಕ್ಷಮಿಸಿದೀನಿ, ಇನ್ನೊಂದ್ಸಲ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಬೇಡಿ. ನಿಲ್ಸು ಗಾಡಿನ. ಬಂಡ್ರೋ ಇಲ್ಲೇ ಇರು. ನಾನಲ್ಲಿಂದ ಕೋಪದಲ್ಲಿ ಬಂದ್ಬಿಟ್ಟೆ. ಆದ್ರೆ ಅವರೆಲ್ಲ ನನ್ನ ಗಂಡನ ಜೊತೆ ಕೆಟ್ಟದಾಗ ನಡ್ಕೋತಿದ್ರೆ ನಾನು ಹೋಗಿ ನೋಡ್ಬೇಕು. ಯಾಕೆ ಹೀಗೆ ಸುತ್ತಾ ಇದ್ದೀರಾ ಭೀಮರಾವ್? ನಮ್ ನಂಬಿಕೆ ಪ್ರಕಾರ ನಾವೈ ಜನ ಹಿಡಿ ಅಕ್ಕಿ ಹಿಡಿದು ನಾವೇನೇ ಪ್ರಾರ್ಥನೆ ಮಾಡಿದ್ರು ಅದು ಕೈಗೂಡುತ್ತೆ. ನಾವೆಲ್ಲ ಸೇರಿ ಪ್ರಾರ್ಥನೆ ಮಾಡ್ತೀವಿ, ನೀನ್ ಯಾವತ್ತು ಓದಕ್ಕಾಗಬಾರ್ದು. ನಿಮಗ್ ಪ್ರವೇಶ ಪತ್ರ ಬೇಕು ಅಲ್ವಾ? ನಾನೇ ಜೋಡಿಸ್ಕೊಡ್ತೀನಿ. ನನ್ ಗಂಡನ ಹತ್ರ ಹೀಗ್ ನಡ್ಕೋಬೇಡಿ. ಏನ್ ಹೇಳ್ತಿದ್ದೀರಮ್ಮ? ಹೀಗ್ ಬೀದಿಲಿ ಹೋಗೋರೆಲ್ಲ ಶಾಪ ಹಾಕಿದ್ರೆ ಏನೂ ಆಗೋದಿಲ್ಲ. ಇರ್ಬೋದು, ಏನೇ ಆಗ್ಲಿ, ಯಾರಿಗೋಸ್ಕರ ನಾನ್ ಯಾವಾಗ್ಲೂ ಪ್ರಾರ್ಥನೆ ಮಾಡ್ತೀನೋ ಅವ್ರಿಗ್ ಶಾಪ ಹಾಕೋದನ್ನ ನನ್ ಕೈಲಿ ಸಹಿಸಕ್ಕಾಗಲ್ಲ. ರಮಾ,
ತಗೊಳ್ಳಿ. ಇದಕ್ ನಾನು ನಿಮ್ ಮೇಲೆ ಪ್ರತಿಕಾರ ತಗೊಳ್ದೆ ಬಿಡಲ್ಲ. ನೆನ್ಪಿಟ್ಕೊಳ್ಳಿ ಇಬ್ರು, ನಡೀರೋ. ಅಮ್ಮ, ನನ್ನ ಕ್ಷಮಿಸ್ಬಿಡಿ. ನನ್ನಿಂದಾಗಿ ನಿಮ್ಗೆ ನಷ್ಟ ಆಯ್ತು. ಆದ್ರೆ ಜೋಶಿಯಣ್ಣ, ಅಕ್ಕಿ ಎಸೆಯೋದ್ರ ಬಗ್ಗೆ ನಮ್ಗೇನು ಗೊತ್ತೇ ಇರಲಿಲ್ಲ. ನಂಗೂ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಂಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಅಂತ ನಂಬಿಕೆಗಳೇನಾದ್ರೂ ಇದ್ರೆ ನಮ್ಗೆಲ್ಲ ಗೊತ್ತಾಗ್ಬೇಕಿತ್ತಲ್ಲ. ಆದ್ರೆ ಧರ್ಮ ಅನ್ನೋದು ನಮ್ಗಿರೋ ಒಂದು ಆಯುಧ. ಜನರ ಮುಂದೆ ನಾವು ಕೆಲವೊಂದು ಆಚರಣೆ ಮಾಡೋಕ್ಕೆ ಶುರು ಮಾಡಿದ್ರೆ ಅವರಿಗೆ ಭಯ ಶುರು ಆಗುತ್ತೆ. ಅಕ್ಕಿನೇ ತಗೊಳ್ಳಿ, ಅಕ್ಕಿನ ನಾವು ಎಲ್ಲಾ ಕಡೆ ಉಪಯೋಗಿಸ್ತೀವಿ, ಅದು ಅಕ್ಕಿ ಅಂತ ಹೇಳಿ ಅದಕ್ಕೆ ಅಕ್ಕಿನ ಬಳಸ್ಕೊಂಡ್ವಿ. ನೋಡ್ತೀರಿ, ರಮಾಗೂ ಇದರಿಂದ ಭಯ ಶುರು ಆಗಿರತ್ತೆ. ರಮಾ, ಈ ರೀತಿ ಅಕ್ಕಿ ಎಸೆಯೋದ್ರಿಂದ ಏನೂ ಆಗಲ್ಲ. ಇಲ್ಲ ಅಂದಿದ್ರೆ ನಮ್ಮ ಹೋರಾಟಗಾರರೆಲ್ಲ ಬ್ರಿಟಿಷರ ಮೇಲೆ ಅದನ್ನ ಎಸ್ತುವವರನ್ನ ಓಡಿಸಬಹುದಿತ್ತಲ್ವಾ? ಇನ್ನೊಬ್ರಿಗೆ ಅಕ್ಕಿ ಎಸ್ತು ಬ್ಯಾರಿಸ್ಟರ್ ಕೂಡ ಆಗಬಹುದಿತ್ತಲ್ವಾ? ಪ್ರತಿಯೊಬ್ರಿಗೂ ಕೆಲಸ ಇರ್ತಿತ್ತು, ಪ್ರತಿಯೊಬ್ಬರ ಹತ್ರನೂ ದುಡ್ಡಿರ್ತಾ ಇತ್ತು. ಮತ್ತೆ ಜಗತ್ನಲ್ಲಿ ದುಃಖ ಅನ್ನೋದೇ ಇರ್ತಿರ್ಲಿಲ್ಲ. ನಿಮ್ಮ ಮಾತಲ್ಲೂ ನಿಜ ಇದೆ. ಆದ್ರೆ ಒಂದು ನನಗ್ ಒಂದ್ ಖುಷಿ ಏನಪ್ಪಾ ಅಂದ್ರೆ, ನಿನ್ನ ಕೋಪನ ನೀನು ನಿಯಂತ್ರಣ ಮಾಡ್ಕೊಂಡಿದ್ಯಾ, ನಿನ್ ತಪ್ಪನ್ನು ಸರಿ ಮಾಡ್ಕೊಂಡೆ. ಅದೇನ್ ಗೊತ್ತಾ, ನಿಮ್ ಬಗ್ಗೆ ಯೋಚಿಸಿದ್ರೆ ಕೋಪ ಇಳಿದೋಗುತ್ತೆ. ಹೌದಾ? ಅದೇಗೆ ಗೊತ್ತಿಲ್ಲ, ಕೆಲ್ಸ ಹುಡ್ಕೊಂಡ್ ಬಂದು ಆಮೇಲೆ ಹೇಳ್ತೀನಿ. ಸರಿ. ಎಲ್ ಕೆಲ್ಸ ಹುಡ್ಕೋದು? ಮತ್ತೆ ದಿನ ಹೀಗ್ ಖಾಲಿ ಕೈಯಲ್ಲಿ ಮನೆಗೆ ಹೋಗಕ್ಕಾಗಲ್ಲ. ಇವರು ವಕೀಲರ ಕಚೇರಿಲೇ ಕೆಲಸ ಮಾಡಬೇಕು. ಇವ್ರಿಗೆ ಇನ್ನೊಂದ್ ಸ್ವಲ್ಪ ದಿನ ಆದ್ರೂ ಪರವಾಗಿಲ್ಲ, ಆದ್ರೆ ನಾನಂತೂ ಕೆಲಸ ಮಾಡಬೇಕು. ಅದು ಆದಷ್ಟು ಬೇಗ ಹುಡುಕ್ಬೇಕು. ವಯಸ್ಸಾಗಿದೆ ಅಂದ್ಮೇಲೆ ಇನ್ಯಾಕ್ ಬದುಕಿದ್ಯಾ? ಪ್ರತಿದಿನ ಇದೇ ಆಗೋಯ್ತು ನಿಂದು. ನನ್ಗೆ ಪಾತ್ರೆ ತೊಳ್ಯಕ್ ಆಗಲ್ಲ, ಕೂತ್ಕೊಂಡ್ರೆ ಮಂಡಿ ನೋವು ಶುರುವಾಗುತ್ತೆ. ಈ ವಯಸ್ಸಲ್ಲಿ ಯಾವಾಗ್ಲೂ ವಯಸ್ಸು ವಯಸ್ಸು ಅಂತ ಕತೆ ಹೇಳ್ಬೇಡ. ಅಂಗಡಿ ನಡ್ಸಕ್ಕಾಗಲಿಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀಯ? ಬೇಗ ಬೇಗ ಕೆಲಸ ಮಾಡು, ಮುಗಿಸ್ಕೊಂಡ್ ಮನೆಗ್ ಬಾ, ಅಲ್ಲೇ ಸಿಗ್ತೀನಿ. ತಾಯಿಗೆ ಹೀಗೆಲ್ಲ ಬೈಯೋದು ಒಳ್ಳೆ ಸಂಸ್ಕಾರ ಅಲ್ಲ. ಹೀಗೆಲ್ಲ ನೀವ್ ದೊಡ್ಡವ್ರಿಗೆ ಬೈಬಾರ್ದು. ಮಂಡಿ ನೋವು ಅಂತಿದ್ದಾರೆ, ಅವ್ರಿಗೆ ಔಷಧಿ ಕೊಡ್ಸೋ ಬದ್ಲು ನೀವು ಇವ್ರಿಗೆ ಪಾತ್ರೆ ತೊಳಿ ಅಂತಿದ್ದೀರ. ಸರಿ ಸರಿ, ಮುಂದಕ್ಕೆ ಹೋಗೋ, ನನಗೆ ಬುದ್ಧಿ ಹೇಳಕ್ ಬರ್ತೀಯ? ಅಮ್ಮ, ನಾನ್ ಪಾತ್ರೆ ತೊಳ್ಕೊಡ್ತೀನಿ, ಆದ್ರೆ ಒಂದ್ ಅಡ್ಡಿ ಇದೆ. ಏನದು? ನಾನು ಹೆಳವರ್ಗಕ್ ಸೇರ್ದವಳು. ನೋಡು ಭೀಮರಾವ್, ನೀನು ಬುದ್ಧಿವಂತ, ಆದ್ರೆ ಜಾತಿಲಿ ಕೆಳಗ್ನವನು. ನಾನ್ ಯಾವ್ದೇ ಕಾರಣಕ್ಕೂ ಕೆಳವರ್ಗದವ್ರ ಜೊತೆ ಕೆಲ್ಸ ಮಾಡಕ್ ಆಗೋದೇ ಇಲ್ಲ. ನೋಡಿ ಸರ್, ಎಲ್ರು ಹೀಗೆ ಜಾತಿ ಹೆಸರಲ್ಲಿ ನನ್ನನ್ನ ದೂರ ತಳ್ಳಿದ್ರೆ ನಾನ್ ಹೇಗ್ ಕೆಲ್ಸ ಮಾಡೋದು? ನೀವೇನು ಯೋಚನೆ ಮಾಡ್ಬೇಡಿ, ನಿಮ್ ಕಚೇರಿಲಿ ನಾನ್ ಯಾವ ವಸ್ತುನು ಮುಟ್ಟೋದಿಲ್ಲ. ನಿಮಗ್ ಬೇಕಾದ್ರೆ ನಾನು ಕೈ ಗ್ಲೌಸ್ ಹಾಕೊಂಡ್ ಕೆಲ್ಸ ಮಾಡ್ತೀನಿ. ನೀವ್ ಹೇಳಿದ್ದನ್ನೆಲ್ಲ ಮಾಡ್ತೀನಿ, ಆದ್ರೆ ದಯವಿಟ್ಟು ನನಗ್ ಕೆಲ್ಸ ಕೊಡಿ ಸರ್. ನೋಡು ಭೀಮರಾವ್, ನಿನ್ ಜೊತೆ ಕೆಲ್ಸ ಮಾಡಕ್ ನಂಗ್ ಆಗೋದೇ ಇಲ್ಲ.
ಅಷ್ಟ್ ಬೇಕಾದ್ರೆ ನನ್ ಮನೆಗ್ ಬಂದು ಕಸ ಗುಡ್ಸೋ ಕೆಲಸ ಏನಾದ್ರೂ ಮಾಡ್ಬೋದು. ಆದ್ರೆ ನನ್ ಕಚೇರಿಯೊಳಗೆ ನಿನ್ ಜಾತಿಯವ್ರನ್ನ ಸೇರ್ಸಕ್ ಆಗಲ್ಲ. ಕೆಲಸ ಮಾಡೋ ಹಾಗಿದ್ರೆ ಬ್ಯಾರಿಸ್ಟರ್ ಕಚೇರಿಯಲ್ಲೇ ಮಾಡ್ತೀನಿ, ಇಲ್ಲ ಅಂದ್ರೆ ಬೇಡ ಸರ್. ಹುಡುಕ್ತಾನೆ ಇರು, ನಿಂಗೆ ಇಲ್ಲಿ ಯಾರು ಕೆಲಸ ಕೊಡಲ್ಲ. ಭೀಮರವಲ್ವಾ? ನಿನ್ ಹೆಸರು ಭೀಮರವಲ್ವಾ? ಹೌದು. ನಮ್ ಕಚೇರಿಯಲ್ಲಿ ಕೆಲಸ ಕೇಳ್ಕೊಂಡು ಬಂದ್ ನೀನು ಅರ್ಜಿ ಹಾಕಿದ್ದೆ ಅಲ್ವಾ? ಹಾ, ಹಾಕಿರೋ ಅರ್ಜಿಲಿ ಇವನ್ ಜಾತಿ ಯಾವ್ದು ಅಂತ ಬರ್ದಿರ್ಲಿಲ್ಲ ಅನ್ಸುತ್ತೆ. ದೇಶಪಾಂಡೆ ಸಾಹೇಬ್ರೆ ನೋಡಿ, ಇದೆ ಇವನು ಕಳಿಸಿರೋ ಅರ್ಜಿ, ಇದರಲ್ಲಿ ಜಾತಿ ಕೂಡ ಬರ್ದಿದೆ. ಸರಿಯಾಗಿ ನೋಡಿ. ಹಾ ಭೀಮರಾವ್, ನೀನು ಸೋಹಮ್ ಸರ್ ಜೊತೆ ಸ್ವಲ್ಪ ದಿನ ಕೆಲಸ ಮಾಡಿದ್ದೆ ಅಲ್ವಾ? ಹೌದು ಸರ್. ಬಹಳ ದೊಡ್ಡ ಬ್ಯಾರಿಸ್ಟರ್ ಅವರು. ಅವರೇ ನಿನ್ನ ಯೋಗ್ಯ ಅಂತ ಒಪ್ಪಿಕೊಂಡ್ಮೇಲೆ ಇನ್ಯಾರ್ ತಾನೇ ಕೆಲಸಕ್ಕೆ ಬೇಡ ಅಂತಾರೆ? ನೀನು ನನ್ನ ಜೊತೆ ಕೆಲಸ ಮಾಡ್ತೀಯಾ? ಸಂಬಳ ಮತ್ತೆ ಉಳಿದ ಷರತ್ತುಗಳನ್ನ ನಾನು ಸಿದ್ಧ ಮಾಡ್ತೀನಿ, ಆಯ್ತಾ? ಈಗೊಂದು ಕೇಸ್ ಅಟೆಂಡ್ ಮಾಡೋದಿದೆ, ಸಂಜೆ ಕಚೇರಿಗೆ ಬಾ, ಸಿಗೋಣ. ಧನ್ಯವಾದ ಸರ್. ದೇಶಪಾಂಡೆ ಸಾಹೇಬ್ರೆ, ಪಟವರ್ಧನ್ ಅವರು ಸರಿಯಾಗೇ ಕೊಟ್ರು. ಈ ಹುಡುಗ ತುಂಬಾ ಬುದ್ಧಿವಂತ, ಆದ್ರೆ ಬರೋರ್ಗೇನ್ ಗೊತ್ತಿರತ್ತೆ, ಕೇಸ್ಗಳನ್ನ ಗೆಲ್ಲೋದಕ್ಕೆ ಇವರು ಭೀಮನ್ ಸಹಾಯ ಪಡಿತಾರೆ ಅಂತ. ನಿಜವಾಗ್ಲೂ ಪಟವರ್ಧನ್ ಅವರು ನಿಮಗಿಂತ ಬುದ್ಧಿವಂತರಾದ್ರು. ಸುಮ್ನೆ ಬುದ್ಧಿ ಹೇಳಕ್ ಬರ್ಬೇಡ. ಮಧ್ಯದಲ್ಲಿ ಕೆಲಸ ಬಿಟ್ಟು ಹೋಗಲ್ಲ ಅಲ್ವಾ? ನಾನ್ ಹೋಗಲ್ಲ, ನಂಗೆ ಕೆಲಸ ಕೊಡಿ ಸಾಕು. ಸರಿ, ಹಾಗಾದ್ರೆ ಅಂಗಡಿ ಗುಡಿಸಿ ಒರೆಸ್ಬೇಕಾಗತ್ತೆ, ಎಲ್ಲಾ ಪಾತ್ರೆ ತೊಳಿಬೇಕಾಗತ್ತೆ, ಒಂದಿನ ಕೂಡ ರಜಾ ಸಿಗಲ್ಲ. ಒಂದಿನಾನು ರಜಾ ಬೇಡ, ದಯವಿಟ್ಟು ನನ್ ಕೆಲಸ ಕೊಡಿ. ಸರಿ ಹಾಗಾದ್ರೆ, ಆದ್ರೆ ಪಾತ್ರೆ ತೊಳಿಯಕ್ಕೆ ಕೈಗೇನಾದ್ರೂ ಹಾಕೋಬೇಕಾಗತ್ತೆ. ಆ ಕೆಳವರ್ಗದೊಳಾಗಿರೋದ್ರಿಂದ ಪಾತ್ರೆಗಳನ್ನ ಹಾಗೆ ಮುಟ್ಟೋ ಹಾಗಿಲ್ಲ. ಸರಿ, ನಂಗೆ ಒಪ್ಪಿಗೆ ಇದೆ. ಇನ್ನೊಂದ್ ವಿಷಯ, ನನ್ ಮಗಂಗೆ ತುಂಬಾ ಕೋಪ, ಅವನ್ ಕೋಪನ ಸ್ವಲ್ಪ ಸಹಿಸ್ಕೋಬೇಕಾಗತ್ತೆ. ನಿಮ್ ಷರತ್ತಿಗೆ ನನಗೆ ಒಪ್ಪಿಗೆ ಇದೆ, ದಯವಿಟ್ಟು ಕೆಲಸ ಕೊಡಿ. ಸರಿ, ಕೆಲಸ ಶುರು ಮಾಡ್ಕೋ. ತುಂಬಾ ಸಂತೋಷ ಆಗ್ತಿದೆ ನನಗ್ ಕೆಲಸ ಸಿಕ್ಕಿದೆ ಅಂತ. ಅದು ಏನೇ ಆಗ್ಲಿ, ಈ ಕೆಲಸ ಮಾತ್ರ ಬಿಡಲ್ಲ. ಕೊನೆಗೂ ಒಂದ್ ಕೆಲಸ ಸಿಕ್ಕಿದೆ, ಇನ್ನೀ ಕೆಲಸನ ನಾನು ಯಾವುದೇ ಕಾರಣಕ್ಕೂ ಕೈ ತಪ್ಪೋದಕ್ ಬಿಡಲ್ಲ. ಮಂಗೇಶ ತಗೋ, ಊಟ ಮುಗಿಸ್ಕೋ. ಪ್ರತಿಭಾ, ಏ ಪ್ರತಿಭಾ, ಏ ಅಡಿಗೆ ಆಯ್ತೋ ಇಲ್ವೋ? ಇಲ್ಲಿ ಹಸ್ಕೊಂಡು ಸಾಯ್ತಾ ಇದ್ದೀನಿ ನಾನು. ಅದು ಪಲ್ಯ ಸೀದ್ ಹೋಯ್ತು, ಪೇಟೆಯಿಂದ ಈಗ ಬೇರೆ ತರಕಾರಿ ತಗೊಂಡ್ ಬನ್ನಿ. ಸೀದ್ ಹೋಯ್ತಾ? ಅರೆ, ಒಂದ್ ಕೆಲ್ಸನಾದ್ರೂ ಸರಿಯಾಗಿ ಮಾಡಕ್ ಬರುತ್ತೋ ಇಲ್ವೋ ನಿನ್ಗೆ? ನೋಡಿ, ನೀವ್ ಈ ತರ ಸಣ್ಣ ಸಣ್ಣ ವಿಷಯಕ್ಕೂ ನನ್ ಮೇಲೆ ರೇಗಾಡ್ಬೇಡಿ. ಒಲೆ ಮೇಲೆ ಪಲ್ಯ ಬೇಯಕ್ಕಿಟ್ಟು ಬಟ್ಟೆ ಒಗೆಯಕ್ ಹೋಗಿದ್ದೆ, ಅದಕ್ಕೆ ಸೀದ್ ಹೋಯ್ತಷ್ಟೇ. ನೋಡಿ, ನಿಮಗ್ ಮೊದಲನೇ ಹೆಂಡತಿಯಿಂದ ಅಷ್ಟೊಂದ್ ತೊಂದ್ರೆ ಏನಾದ್ರೂ ಆಗ್ತಿದ್ರೆ ನಡೀರಿ, ಬೇರೆ ಎಲ್ಲಾದ್ರೂ ಹೋಗಿ ಮನೆ ಮಾಡ್ಕೊಂಡಿರೋಣ. ಮೊದ್ಲು ಮನೆ ಬಿಟ್ವಿ, ಈಗ ಒಟರ ಬಿಡ್ಬೇಕು ನಿಂಗೆ. ಒಟ್ಟಿಗೆ ಈ ಪ್ರಪಂಚನ ಬಿಟ್ಟು ಹೋಗ್ಬಿಡೋಣ ಬಿಡು. ತಪ್ಪನ್ ಸರಿ ಮಾಡ್ಕೊಳ್ಳೋದ್ ಬಿಟ್ಟು ನನ್ ಮುಂದೆ ವಾದ ಮಾಡ್ಕೊಂಡು ನಿಲ್ತೀಯ? ಎರಡ್ ದಿನಕ್ಕೆ ಜೀವನನೇ ಸಾಕಾಯ್ತು ನನ್ಗೆ.
ನನ್ನನ್ನ ಕ್ಷಮಿಸಿ ಅಕ್ಕ. ಆದರೆ ಒಂದಂತೂ ಸತ್ಯ, ನೀವು ಇನ್ನೊಬ್ರ ಕೆಟ್ಟದ್ ಬಯಸಿದ್ರೆ ನಿಮಗೂ ಕೂಡ ಕೆಟ್ಟದೇ ಆಗುತ್ತೆ. ಎಲ್ರೂ ಸರಿಯಾಗಿ ಹೇಳ್ತಿದ್ರು, ಅವಕಾಶ ಸಿಕ್ಕಿದ್ರೆ ಸಾಕು ಭಾಷಣ ಬೆಗೆಯಕ್ ಶುರು ಮಾಡ್ಬಿಡ್ತೀಯಾ. ಹೋಗೋ ಇಲ್ಲಿಂದ. ನಿನ್ನ ಅತಿ ಬುದ್ಧಿವಂತಿಕೆನ ನನ್ನ ಹತ್ರ ತೋರಿಸ್ಬೇಡ, ಗೊತ್ತಾಯ್ತಾ? ಇವ್ರಿಗ್ ಮಾತ್ರ ಹೇಳಲ್ಲ ಪಾತ್ರೆ ಬಟ್ಟೆ ಒಗೆಯೋ ಕೆಲ್ಸ ಸಿಕ್ಕಿದೆ ಅಂತ, ಇಲ್ಲಾಂದ್ರೆ ಇವ್ರ ಕೆಲ್ಸ ಮಾಡಕ್ ಬಿಡಲ್ಲ. ರಮಾ, ಸರಿಯಾದ ಸಮಯಕ್ಕೆ ಬಂದೆ ನೋಡು. ನಾನು ನಿನಗೆ, ಅತ್ತೆಗೆ, ಎಲ್ರಿಗೂ ಒಂದು ಸಿಹಿ ಸುದ್ದಿ ಹೇಳಕ್ ಬಂದೆ. ನನಗೆ ಕೆಲ್ಸ ಸಿಕ್ತು, ಅದು ಬ್ಯಾರಿಸ್ಟರ್ ಕಚೇರಿಲೆ. ಏನು, ನಿಮ್ಗೆ ಕೆಲ್ಸ ಸಿಕ್ತಾ? ಹಾ. ಅಭಿನಂದನೆಗಳು. ನಿನಗೂ ಕೂಡ. ಈ ಭೀಮು ಮತ್ತೆ ಕೆಲ್ಸ ಸಿಕ್ತಾ? ಮತ್ತಿವತ್ ಸಾಯಂಕಾಲಕ್ಕೆ ಕಚೇರಿಗೆ ಬರಕ್ ಹೇಳಿದ್ದಾರೆ ಒಪ್ಪಂದ ಮಾಡ್ಕೊಳಕ್ಕೆ. ಶುಭಾಶಯಗಳು ಭೀಮರಾವ್, ಶುಭಾಶಯಗಳು. ಒಂದಲ್ಲ ಒಂದಿನ ನೀನು ದೊಡ್ಡ ವ್ಯಕ್ತಿ ಆಗ್ತೀಯ. ಅಭಿನಂದನೆಗಳು ಭೀಮಾ, ನಿಂಗೆ ಕೆಲ್ಸ ಸಿಕ್ಕಿದ್ ಕೇಳಿ ನಂಗ್ ತುಂಬಾ ಖುಷಿ ಆಗ್ತಿದೆ. ಭೀಮಾ ಸಮರ್ಥ, ಇವನ್ಗೆ ಕೆಲ್ಸ ಸಿಕ್ಕಲ್ಲ, ಯಾರಾದ್ರೂ ಕೆಲ್ಸ ಕೊಡ್ಲೇಬೇಕಲ್ವಾ? ಎಲ್ರಿಗೂ ತುಂಬಾ ಧನ್ಯವಾದಗಳು. ಅಭಿನಂದನೆಗಳು ಭಾವ, ಅಭಿನಂದನೆಗಳು. ಧನ್ಯವಾದ ಪುಟ್ಟ. ಬ್ಯಾರಿಸ್ಟರ್ ಕಚೇರಿಯಲ್ಲಿ ಕೆಲ್ಸ ಅಂದ್ರೆ ಒಳ್ಳೆ ಸಂಬಳನೇ ಸಿಗತ್ತೆ. ನನ್ ಗಂಡನ್ ಕೆಲ್ಸ ಬಿಡಿಸಿ ಈಗ ತಾವೇ ಕೆಲ್ಸಕ್ ಹೋಗ್ತಿದಾರಾ? ಶುರು ಆಯ್ತಾ? ಮತ್ತೆ ಬೆಂಕಿ ಹಚ್ಚೋ ಕೆಲ್ಸನ ಶುರು ಮಾಡ್ಕೊಂಡ್ರ? ನಾನಂತೂ ಕಾಯ್ತಾ ಇದ್ದೀನಿ. ಅಪ್ಪ ಮತ್ತೆ ಆನಂದಣ್ಣ ಬಂದ್ ಕೂಡ್ಲೆ ಅವ್ರಿಗೆ ಈ ಸಿಹಿ ಸುದ್ದಿನ ಹೇಳ್ಬೇಕು. ಇವತ್ ಸಂಜೆ ಅಪ್ಪನ್ನು ಕರ್ಕೊಂಡು ಹೋಗಿ ಒಪ್ಪಂದ ಮಾಡಿಸ್ಬೇಕು ಅನ್ಕೊಂಡಿದೀನಿ. ಮಾವನ್ನೇ ಕರ್ಕೊಂಡು ಹೋಗಿ, ಹೆಂಡತಿನ ಮಾತ್ರ ಎಲ್ಗೂ ಕರ್ಕೊಂಡು ಹೋಗ್ಬೇಡಿ. ರಮಾ, ರಮಾ ನೀನು ನಮ್ ಜೊತೆ ಬಾ. ಭೀಮಾ ಮಾಡೋ ಒಳ್ಳೆ ಕೆಲ್ಸ ರಮಾ ಇಲ್ದೆ ಹೇಗ್ ಶುರುವಾಗುತ್ತೆ? ನಡಿ. ಬ್ಯಾರಿಸ್ಟರ್ ಸಾಹೇಬ್ರೆ, ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನಮ್ಮ ಮನೆಯವರೆಲ್ಲ ಇಡೀ ದಿನ ಕೆಲ್ಸಕ್ಕೆ ಅಂತ ಬೀದಿ ಬೀದಿ ಅಲ್ಲಿತಾರೆ. ಆದ್ರೆ ನೀವು ಭೀಮನ್ ಕೆಲ್ಸ ನೋಡಿ ನಿಮ್ ಜೊತೆ ಇಟ್ಕೊಂಡು ಭೀಮನ್ ಮಾತ್ರ ಸಹಾಯ ಮಾಡ್ತಿಲ್ಲ, ಇಡೀ ಮನೆಯವರಿಗೆಲ್ಲ ಸಹಾಯ ಮಾಡ್ದಂಗಾಗ್ತಿದೆ. ನಿಮ್ ಮಗ ತುಂಬಾ ಬುದ್ಧಿವಂತ, ಅವನ್ ಜೊತೆ ಕೆಲ್ಸ ಮಾಡಕ್ಕೆ ನಮಗೂ ಖುಷಿ ಇದೆ. ಭೀಮರಾವ್, ಈ ಒಪ್ಪಂದಕ್ಕೆ ಸಹಿಯನ್ನ ಹಾಕು. ಇರು ಭೀಮರಾವ್. ಓದಿ ಇದನ್ನ. ಏನದು? ಇದ್ರಲ್ಲಿ ಏನಿದೆ ಅಂತ ನಾನೇ ಓದ್ ಹೇಳ್ತೀನಿ. ಇದು ವಕೀಲರ ಸಂಘದಿಂದ ಆಗಿರೋ ಆದೇಶದ ಪ್ರತಿ. ಇದ್ರಲ್ಲಿ ಏನ್ ಬರ್ದಿದೆ ಅಂದ್ರೆ, ಒಂದ್ ವೇಳೆ ನೀವು ಕೆಳವರ್ಗದ ಭೀಮರಾವ್ನ ಕೆಲ್ಸಕ್ಕೆ ತಗೊಂಡ್ರೆ ನೀವು ವಕಾಲತ್ ನಡೆಸೋ ಹಾಗಿಲ್ಲ. ನೀವ್ ಇವನಿಗೆ ಕೆಲ್ಸ ಕೊಟ್ರೆ ನಿಮ್ ಕೆಲ್ಸನ ಕಳ್ಕೋತೀರಾ. ನೋಡ್ಕೊಳ್ಳಿ,